ಅಹೋರಾತ್ರಗಳೇ ಗಿಡಗಳಿಗೆ ಮರಗಳಿಗೆ ದನನ ಗೊಬ್ಬರ ಕುರಿ ಗೊಬ್ಬರ ಹಾಕನಂತ ಹೊರಟಿದ್ದೀವಿ. ಹಾಕಿ ಒಳ್ಳೇದ ಕೆಟ್ಟದ? ಕಪಾಳ ಕುಡಿತೀನಿ ಕತ್ತೆ. ಊಟ ಅನ್ನ ತಿನ್ನಬಹುದಾ ಇಲ್ವಾ ಅಂತ ಕೇಳ್ತೀಯನೋ ನೀನು? ಅಮ್ಮನನ್ನ ನಾವು ಪ್ರೀತಿಯಿಂದ ನೋಡ್ಕೋಬೋದಾ ಇಲ್ವಾ ಅಂತ ಕೇಳ್ತೀಯನೋ ನೀನು? ಕಾಲು ಮುರಿತೀನಿ ಕತ್ತೆ ನಿನಗೆ. ಥೂ, ಇಂಥ ಪ್ರಶ್ನೆಗಳು ಕೇಳಿ ಸಮಯ ಹಾಳು ಮಾಡ್ತಿರಲ್ಲೋ ನೀವು. ಇದು ಕೇಳೋ ಪ್ರಶ್ನೆನಾ ನೀನು? ಸಾರಿ ಗುರುಗಳೇ, ದೇವ್ರನಗೋ ನನಗೆ ಅದು ಗೊತ್ತಾಗಲಿಲ್ಲ. ಯಾಕೆಂದರೆ ಆಲ್ರೆಡಿ ಗೊಬ್ಬರ ಅಂದರೆ ರಾಸಾಯನಿಕ ಬಳಸಬಾರ್ದು ಅಂತೇಳಿ ಹಸಿನ ಗೊಬ್ಬರ ಕುರಿಗಳ ಗೊಬ್ಬರ ತಗೊಂಡೋಗಿ ನಾವೇ ಸ್ವಯಾರ್ಜಿತವಾಗಿ ನಮ್ಮ ಸ್ವಂತ ದನಗಳದ್ದೆಲ್ಲ ತಗೊಂಡೋಗಿ ಸುತ್ತ ಹಾಕಿ ಬರ್ತಾ ಇದ್ದೀನಿ, ನೀರು ಬಿಡ್ತಾ ಇದ್ದೀನಿ, ನಮ್ಮ ತೋಟದ ನೀರುಗಳನ್ನೇ ಸುತ್ತಮುತ್ತ ಎಲ್ಲ ತಗೊಂಡು ಪೈಪ್ ಹಚ್ಚೀನಿ, ಅದು ನಮ್ಮ ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ ನಂಗೆ ಅನ್ನಿಸ್ತು. ಬಟ್ ಆದರೆ ನಿಮ್ಮ ಹತ್ರ ಒಂದ್ಸಲ ಗುರುಗಳ ಹತ್ರ ಕೇಳಬೇಕು ಅನ್ನಿಸ್ತು, ಅದಕ್ಕೆ ಕೇಳಿದೆ ಗುರುಗಳೇ, ಪ್ಲೀಸ್ ಹೆಲ್ಪ್ ಮಾಡಿ ಗುರುಗಳೇ. ನನ್ನ ಜೀವನದಲ್ಲಿ ಪ್ರೇರಣೆ ಆಯಿತು ಅಂದರೆ ಫಸ್ಟ್ ಮೊದಲನೇದು ತಂದೆ ತಾಯಿ, ನೆಕ್ಸ್ಟ್ ಗುರು ನನಗೆ 1ನೇ ಕ್ಲಾಸಿಂದ 5ನೇ ಎರಡನೇ ಮೂರನೇ ಗುರು, ನೆಕ್ಸ್ಟ್ ಗುರುಗಳು ನೀವೇ ಗುರುಗಳೇ, ದೇವ್ರನಗು ನನ್ನ ಹೆತ್ತ ತಾಯಿ ಸಕ್ತ ಆಗೋ 4ನೇ ಗುರು ನೀವು. ಮತ್ತೆ ತಪ್ಪು ಮಾಡ್ತಾ ಇದೀಯಾ? ನಿಮ್ಮಪ್ಪ ಗುರು ಆಗಲೇ, ನಿಮ್ಮ ತಾತ ಗುರು. ಇನ್ನೊಂದು ಸಲ ಅಹೋರಾತ್ರನ ಗುರು ಅಂದಿದೀಯಾ ಅಂದರೆ ನೋಡೋ ಚೆನ್ನಾಗಿರಲ್ಲ, ಹೇಳ್ತಾ ಇದ್ದೀನಿ. ಅಹೋರಾತ್ರ ಅಷ್ಟೇ, ಯಾವ ಗುರುನಲ್ಲ ನಿಮ್ಮಂಥ ಶಿಷ್ಯರು ಬೇಕಾಗೂ ಇಲ್ಲ. ಇವನು ಒಬ್ಬಂಟಿ ಕಣೋ, ಒಬ್ಬಂಟಿ. ಪ್ರಪಂಚದಲ್ಲಿ ಯಾರೂ ಒಬ್ಬಂಟಿ ಇಲ್ಲ ಅಹೋರಾತ್ರ, ನಿಮಗೆ ಸಾವಿರಾರು ಜನ ಲಕ್ಷಾಂತರ ಫಾಲೋವರ್ಸ್, ಅದರಲ್ಲಿ ನಾನೊಬ್ಬ, ನಾನು ಅದರಲ್ಲೊಬ್ಬ ಗುರು ಅಹೋರಾತ್ರ. ನೀವು ಅನಾಥರಲ್ಲ, ನಿಮಗೆ ಸಾವಿರಾರು ಜನ ದೇವರು ಅಂತ ಪೂಜೆ ಮಾಡೋಂಥ ಭಕ್ತಾದಿಗಳಿದ್ದಾರೆ. ಯಾರೋ ಕಿತ್ತೋದ್ರೆ 4 ಜನ ಏನೋ ಕಿತ್ತೋ ಥರ ಮಾತಾಡ್ತಾರೆ ಅಂದರೆ ನಿಮಗೆ ಬೆಲೆ ಯಾವತ್ತೂ ಕಮ್ಮಿ ಆಗಲ್ಲ ಅಹೋರಾತ್ರ. ಯಾವತ್ತೂ ದೇವರು ದೇವರೇ ಪೂಜಾರಿ, ಪೂಜಾನೇ ಅಹೋರಾತ್ರ. ನಿಮ್ಮಷ್ಟು ನನಗೆ ತಿಳುವಳಿ ಹೇಳಿಕೆ ಇಲ್ಲ, ಆದರೂ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ ಅಹೋರಾತ್ರ, ಸಾರಿ. ಯಾರು ಬರಲ್ಲ ಅಹೋರಾತ್ರ ದೇವರು ಎಲ್ಲ ರೂಪದಲ್ಲಿ ಬರೋಕ್ಕಾಗಲ್ಲ ಅಂತೆ, ಮನುಷ್ಯನ ರೂಪದಲ್ಲಿ ಕಳಿಸ್ತಾರಂತೆ ಅಹೋರಾತ್ರ. ಬಟ್ ಆ ದೇವ್ರ ರೂಪದಲ್ಲಿ 4 ಈಗ ಪಕ್ಷಿ ಪ್ರಾಣಿಗಳನ್ನ ರಕ್ಷಕ್ಕೆ ಕೊಲ್ತಾರೆ ತಿಂತಾರೆ, ಬಟ್ ಸೆಕೆಂಡ್ರಿ ಅದು. ಬಟ್ ಆದ್ರೆ ಮರಗಳನ್ನ ಕಡಿತಾರೆ ಅನ್ನೋ ಉದ್ದೇಶಕ್ಕೆ ರಕ್ಷಿಸಕ್ಕಾಗಲ್ಲ ಅಂತ ಮನುಷ್ಯ ರೂಪದಲ್ಲಿ ಅಹೋರಾತ್ರ ರೂಪದಲ್ಲಿ ದೇವರು ನಿಮ್ಮನ್ನು ಕಳಿಸಿದ್ದಾನೆ ಅಹೋರಾತ್ರ. ನನಗೆ 2 ಹೆಣ್ಮಕ್ಳು ಅಹೋರಾತ್ರ, ಅವರನ್ನು ಸಹ ಮರಗಳ ಸೇವನೆಗೋಸ್ಕರ ಮುಡುಪಾಗಿಡ್ತಿದ್ದೀನಿ ಅಹೋರಾತ್ರ. ಅವ್ರು ಇನ್ನೂ 5ನೇ ಕ್ಲಾಸ್ ಓದ್ತಾರೆ ಅಹೋರಾತ್ರ. ಬಟ್ ಅವರು ನನ್ನ ಮಕ್ಕಳು ಸಹ ಮರಗಳಿಗೋಸ್ಕರ ತುಂಬಾ ಹೆಲ್ಪ್ ಮಾಡ್ತಾರೆ ಅಹೋರಾತ್ರ. ನನ್ನ ಮಕ್ಕಳು ಒಂದು ಸಲ ನಿಮ್ಮನ್ನು ನೋಡಬೇಕಂತ ಅಹೋರಾತ್ರ. ಕೆ ಬಿ ಕ್ರಾಸಿಗೆ ಬಂದಿದ್ದೀರಿ, ಬಟ್ ನಾನು ಅವತ್ತು ಇರಲಿಲ್ಲ ಅಹೋರಾತ್ರ, ಮನೆಗೆ ಬಂದ ಕಾರಣ ಆಫಾರ ಮಾಡೋಕೆ ಅಂತ ತುಂಬ ಆಸೆ ಆಗಿತ್ತು. ಬಟ್ ನಮ್ಮ ಬ್ರದರ್ ಇದ್ರು ಅವತ್ತು, ಇನ್ನೊಂದು ಸಲ ದಯವಿಟ್ಟು ಕೆ ಬಿ ಕ್ರಾಸ್ ಕಡೆ ಬಂದರೆ ನಮ್ಮ ಬಡವನ ಆತಿಥ್ಯ ಸ್ವೀಕರಿಸ್ಬೇಕು ಅಂತ ತುಂಬ ಧನ್ಯವಾದಗಳಿಗೆ ಅನಂತ ಅನಂತವಾಗಿ ನಿಮ್ಮನ್ನು ಪಾದರುಂಧವಾಗಿ ಬೇಡುತ್ತೇನೆ. ದಯವಿಟ್ಟು ನಮ್ಮ ಬಡವರ ಕುಟೀರದ ಮನೆಯಲ್ಲಿ ಒಂದು ಔತಣವನ್ನು ಏರ್ಪಡಿಸೋಕೆ ಅವಕಾಶ ಕೊಡಿ ಅಂತೇಳಿ ನಿಮ್ಮಲ್ಲಿ ಕಳಕಳೆಯಾಗಿ ನಾನು ಪ್ರಾರ್ಥನೆ ಮಾಡಿಕೊಳ್ತೀನಿ ಅವರತ್ರ. ಸಾಕೋ, ಬೇಡ ಬಂಗಾರು. ದೇವರು ದೊಡ್ಡದು ಕಣೋ, ಅಹೋರಾತ್ರ ತೃಣ ಮಾತ್ರ ಕಣೋ. ಇನ್ನೊಂದು ಸಲ ಹೊಗಳಿದೀಯಾ ನಿನಗೆ ನೋಡು, ಚೆನ್ನಾಗಿರೋದಿಲ್ಲ. ಹೊಗಳಿದವರನ್ನು ಉಗುಳುತ್ತಾನೆ ಅಹೋರಾತ್ರ, ತೆಗಳಿದವರನ್ನು ಹೊಗಳುತ್ತಾನೆ ಅಹೋರಾತ್ರ. ಹೆಣ್ಣ ನಿಂದಕರನ್ನ ಖಂಡಿಸುತ್ತಾನೆ ಅಹೋರಾತ್ರ, ಜೂಜಾಡಿಗುರನ್ನ ದಂಡಿಸುತ್ತಾನೆ ಅಹೋರಾತ್ರ. ಬೇಡ್ವೋ, ಹೊಗಳ್ಬೇಡ್ರೋ, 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 ಬೇಡ್ರೋ, ಚೆನ್ನಾಗಿರಲ್ಲ ಹೇಳ್ತಾ ಇದೀನಿ. ಗುರು ಅನ್ಬೇಡ್ರೋ ಅಂದ್ರೆ ಗುರು ಅಂತ ಇದ್ರಿ. ಜೀವನದಲ್ಲಿ ಇವತ್ತು ನಾನೊಬ್ಬ ಮನುಷ್ಯನಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅಹೋರಾತ್ರ. ನನ್ನ ಮೊಬೈಲ್ ಹಿಡ್ಕೊಂಡು ರಾತ್ರಿ ಹೋಗಲೂ ನೋಡ್ತಿದ್ದೆ, ಬಟ್ ಅಹೋರಾತ್ರ ಜೊತೆ ಮಾತಾಡಬೇಕು ಅಂತ ನಿಮ್ಮ ವಿಡಿಯೋ ನೋಡಿ ನೋಡಿ ನಾನು ಸಾವಿರಾರು ಲೈಕ್ ಕೊಡ್ತಿದ್ದೆ, ನಂಬರ್ ಸಿಗಲಿಲ್ಲ, ಗೂಗಲ್ ಸರ್ಚ್ ಮಾಡಿ ನಿಮ್ಮ ನಂಬರ್ ತಕೊಂಡೆ. ಬಟ್ ಆದರೆ ನಿಮ್ಮ ಮನುಷ್ಯನಾಗಬೇಕು ಅಂತ ಅನಿಸಿದ್ದೆ ಅಹೋರಾತ್ರದಿಂದ. ನಾನು ಏನೇನೋ ಮಾಡ್ಕೊಂಡು ಏನೇನು ಕೆಟ್ಟ ಆಟದಲ್ಲೆಲ್ಲ ಬಿದ್ದು ವೆಹಿಕಲ್ ಡಿಪಾರ್ಟ್ಮೆಂಟಲ್ಲೆಲ್ಲ ಇದ್ದು ವೆಹಿಕಲ್ ಎಲ್ಲ ಲಾಸ್ ಮಾಡ್ಕೊಂಡು ತುಂಬ ತುಂಬ ಲಾಸ್ ಮಾಡ್ಕೊಂಡೆ ಅಹೋರಾತ್ರ. ಬಟ್ ಆದರೆ ಒಂದು ಒಳ್ಳೆ ಬುದ್ಧಿ ಕಲಿಬೇಕು, ಒಳ್ಳೆ ಮನುಷ್ಯನಾಗಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆ ತಂದೆಯಿಂದ ಬದುಕಬೇಕು ಅಂತ ನಾನು ಕಲ್ತಿದ್ದೆ ಅಹೋರಾತ್ರ. ನಮ್ಮ ತಂದೆ ತಾಯಿ ಆಶೀರ್ವಾದ, ಅವರು ತುಂಬ ಆಸೆ ಪಡೋರು, ಇವತ್ತು ಅವರು ತುಂಬ ಖುಷಿಯಾಗಿದ್ದಾರೆ ಅಹೋರಾತ್ರ. ಬಟ್ ನಿಮ್ಮಿಂದ ಒಂದು ಒಳ್ಳೆ ಬುದ್ಧಿ ಕಲ್ತಿದ್ದೀನಿ, ಒಳ್ಳೆತನ ಆಗ್ತಾ ಇದೆ ನನಗೆ ಅಂದರೆ ಅದಕ್ಕೆ ನಮ್ಮ ತಂದೆ ತಾಯಿ ಆಶೀರ್ವಾದ, ನಿಮ್ಮ ಪ್ರೇರಣೆ ಅಷ್ಟೇ ಅಹೋರಾತ್ರ.
ಅವನು ಕಳಿಸ್ತಾನೆ, ಇವನು ಬರ್ತಾನೆ ಬಿಡೋ, ಸಮಯ ಬಂದಾಗೆಲ್ಲ ಆಗತ್ತೆ. ಆ ಪುಟ್ಟ ಮಕ್ಕಳನ್ನ ಏನು ಹೇಳಕ್ ಹೋಗ್ಬಿಡ, ನಿನ್ನ ನೋಡಿ ಕಲೀಲಿ ಅವರು. ಕೇಳಿ ಕಲಿಯುವುದು ಬೇಡ, ಕೇಳಿ ಕಲಿಯುವುದು ಬೇಡ. ನೀನು ಆ ಮರ ಒಂದೇ ಅಲ್ಲ, ಯಾವುದೇ ಜೀವಂತ ಇರುವಂತಹ ಜೀವಿ, ಅವುಗಳ ಸೇವೆ ಮಾಡಿ, ಅವುಗಳಿಗೆ ಸಹಾಯ ಮಾಡಿ, ಅವುಗಳ ಜೊತೆ ಸ್ನೇಹಿತನಾಗಿ, ಪರೋಪಕಾರಂ ಇದಂ ಶರೀರಂ ಅಂತ ಇದ್ರೆ ಸಾಕು ಕಣ್ರು. ಅಯ್ಯೋ ನಾವು ಇದನ್ನು ತಿಂತೀವಿ, ಅದನ್ನು ನಾವ್ಯಾಕೆ ರಕ್ಷಿಸಬೇಕು ಅಂತ. ರಕ್ಷಣೆ ಮಾಡಿದ್ದನ್ನೇ ತಿಂದ್ರೆ ಪಾಪ ಇಲ್ವೋ? ಹುಲಿ ನೋಡು, ಆ ತನ್ನ ಏರಿಯಾದಲ್ಲಿರೋ ಜಿಂಕೆಗಳನ್ನ ಯಾರಾದರೂ ಮುಟ್ಲಿ ಸಿಗಿದಾಕ್ಬಿಡುತ್ತೆ. ಹಸಿವಿಲ್ಲದೆ ಇದ್ದಾಗ ತನ್ನ ಮೇಲೆ ಎರಗಿದ್ರೂ ಜಿಂಕೆ ಮರಿಗಳನ್ನು ಮುದ್ದಿಸುತ್ತೆ ವಿನಃ ಕ್ರೂರಿ ಅಲ್ವೋ? ಪ್ರಕೃತಿಲಿ ಬೇರೆ ಪ್ರಾಣಿಗಳಿಗಿರೋ ಪರಿಜ್ಞಾನ ನಮಗಿಲ್ಲ. ನಾವು ಉಪಯೋಗಿಸ್ತೀವಿ ಅಂದ ಮಾತ್ರಕ್ಕೆ ಅವುಗಳನ್ನು ರಕ್ಷಿಸಬಾರದು ಅಂತೇನಾದರೂ ಇದೆಯೇನೋ? ನಾವು ಸತ್ತ ಮರದಿಂದ ಬಳಸಿದ ಸಲಕರಣೆಗಳನ್ನು ಮನೆಯಲ್ಲಿ ಬಾಗಿಲು ಕಿಟಕಿ ಮಾಡ್ಕೋತೀವಿ ಅಂತ ಮರಗಳನ್ನು ಕ್ರೂರ ದೃಷ್ಟಿಯಿಂದ ನೋಡಬೇಕೇನೋ? ಅವುಗಳನ್ನ ಪೂಜಿಸಬೇಕು. ಸತ್ತ ಮೇಲೂ ಜನಗಳ ಹೆಣ ಸುಡೋಕ್ಕೂ ಅದೇ ಕಟ್ಟಿಗೆ ಬೇಕು, ಮುದಿಗಾಲದಲ್ಲಿ ಊರುಗೋಲಿಗೂ ಕಟ್ಟಿಗೆ ಬೇಕು, ಉರುವಲಿಗೂ ಕಟ್ಟಿಗೆ ಬೇಕು. ಮರನ ಯಾಕೋ ದ್ವೇಷಿಸ್ತೀರಿ ಅನ್ನೋ ಪರಿಜ್ಞಾನ ಇರಬೇಕು. ನಾವು ಹೊದ್ದಿಕೊಳ್ಳುವ ಹೊದಿಕೆ ಕುರಿಯ ಕೂದಲುಗಳಿಂದ ಆಗಿದೆ ಅನ್ನೋ ಪರಿಜ್ಞಾನ ಇರಬೇಕು. ಕಂಬಳಿ ಕುರಿಯಿಂದ ಆದ ಕಂಬಳಿ ಅಂತ ಅರ್ಥ. ಹೀಗೆ ತಿನ್ನುವುದಷ್ಟಕ್ಕಲ್ಲೇ ಅಷ್ಟೇ ಅಲ್ಲ, ಅನೇಕ ವಿಚಾರಗಳಿಗೆ ಪ್ರಾಣಿ ಪಕ್ಷಿ ಗಿಡ ಮರಗಳು ಮನುಷ್ಯನಿಗೆ ಸಹಾಯಕವಾಗಿದೆ. ಮನುಷ್ಯ ನೀನು ಜೀವಕೋಟಿಯ ಭೂಮಿಯ ರಾಜ, ನೀನು ನಮ್ಮನ್ನು ಬಳಸ್ಕೋ ಅಂತ ಹೇಳೋಕ್ಕೆ ಹುಟ್ಟಿವೆ. ಆದರೆ ಹಿಂಸಿಸೋದೆ ಯಾಕೋ? ನೀವು ಬಳಸ್ಕೊಳ್ಳೋಕೆ ಬಿಟ್ಟರೂ ಹಿಂಸಿಸ್ತೀರಲ್ಲೋ. ಬಳಸ್ಕೊಳ್ಳೋಕೆ ಬಿಟ್ಟಿರೋದ್ರಿಂದ ದೇವರು ಅದು ಗುಲಾಮರಲ್ಲ. ಕೊಡುವವನು ದೇವ, ಬೇಡುವವನು ಅಲ್ಲ. ಅವರು ನಿಮ್ಮ ಹತ್ರ ಏನೂ ಬೇಡ್ತಾ ಇಲ್ಲ, ನಿನಗೆ ಕೊಡ್ತಾ ಇದೆ. ದೇವ್ರ ಥರ ನೋಡ್ಬೇಕಾ ಬೇಡವ ಪರಿಸರವನ್ನು? ಏನು ಬಾ ಈಗ ಬಂದಂಗೆ ಮಾತಾಡ್ತಾರೆ, ಅರ್ಥವಿಲ್ಲದೆ ಮಾತಾಡ್ತಾರೆ. ಅದಕ್ಕೆ ಅಹೋರಾತ್ರ ಒಬ್ಬಂಟಿ. ಅಹೋರಾತ್ರನಿಗೆ ಯಾರ ಹೊಗಳಿಕೆ ತೆಗಳಿಕೆಗಳು ಬೇಕಾಗಿಲ್ಲ. ಆತ್ಮಸಂತೃಪ್ತಿ ಕಣ, ಪರಿಸರನ ನಾ ಸಲಹುತಾ ಇದ್ದೀನಿ, ದೇವ್ರ ಥರ ನೋಡ್ತಾ ಇದ್ದೀನಿ ಅನ್ನೋ ಆತ್ಮಸಂತೃಪ್ತಿ ಇದೆಯೋ ಅಹೋರಾತ್ರನಿಗೆ, ಅಷ್ಟು ಸಾಕು ಬಿಡ. ಹೊಗಳುವವರು ಬೇಡ, ತೆಗಳುವವರು ಬೇಡ. ನಿಮ್ಮಷ್ಟಕ್ಕೆ ನೀವು ಇಷ್ಟ ಇದ್ದರೆ ಇದನ್ನು ಅನುಸರಿಸಿ, ಇಲ್ಲ ಅಂದರೆ ಇದನ್ನು ದೂರ ಸರಿಸಿ. ತಂಟೆಗೆ ಬಂದರೆ ಅಹೋರಾತ್ರನ ಬೈಯುವ ನೆಪದಲ್ಲಿ ಪರಿಸರ ಹಾನಿ ಮಾಡಿದರೂ, ಅಹೋರಾತ್ರನ ಬೈಯುವ ನೆಪದಲ್ಲಿ ಹೆಣ್ಣಿನಿಂದ ಮೊನ್ನೆ ಮಾಡಿದರೂ ಕೂಡ, ಅಹೋರಾತ್ರ ನಿಮ್ಮ ಎಲ್ಲರ ಪಾಲಿಗೆ ಪ್ರಳಯ ರುದ್ರ ಆಗ್ತಾನೆ ಅನ್ನೋದನ್ನು ಮರಿಬೇಡಿ. ದೇಶಕ್ಕೋಸ್ಕರ ಮರಣ ಅಂದರೆ ಸದಾ ಶಿವನ ಚರಣ ಕಣ್ರಿ. ಸಾವಿಗಂಜದ ವೀರಂಗೆ ಶತ್ರುನ್ ಸಾಯಿಸೋ ಹಕ್ಕೈತೆ. ಈ ಸಾಲುಗಳು ನೆನಪಿರಲಿ. ನಿನ್ನ ತಾಯಿ ನಿನ್ನ ಮಕ್ಕಳ ತಾಯಿನ ದ್ವೇಷಗಳೆಂದು ಮಾಡಬೇಡ. ಎಲ್ಲರ ತಾಯಿ ಭಾರತಮ್ಮನ ಪೂಜೆಗಳೆಂದು ಬಿಡಬೇಡ ಅಂತ. ಕಂಪ್ಯೂಟರ್ನೇ ನಂಬ್ಕೊಂಬಿಟ್ರೆ ಹೊಟ್ಟೆಗ್ ಮಣ್ಣೆ ತಿನ್ನೋದು. ಇವೆಲ್ಲ ಕಲ್ತ್ಕೊಳ್ರು. ಧನ್ಯವಾದ ಅಹೋರಾತ್ರ. ಅಹೋರಾತ್ರೆ, ನೀವು ಹೇಳಿದ್ದೆಲ್ಲ ನಾನು ಇಷ್ಟುವರೆಗೂ ಅರ್ಥ ಮಾಡ್ಕೊಂಡೆ. ಬಟ್ ಆದರೆ ನನ್ನಲ್ಲಿ ಕ್ಲಾರಿಫೈ ಒಂದೇ ವಿಚಾರ, ದೇವರು ಮಾಡಿಸ್ತಾನೆ ನಾನು ಮಾಡಿಸ್ತೇನೆ ಅಂತ ನೀವು ಹೇಳಿರಿ. ಆದರೆ ದೇವರು ಹೇಳುತ್ತಿದ್ದಾನೆ ನಾವು ನಮ್ಮ ಗುರುಗಳು ಅಹೋರಾತ್ರ ಅಂತ ನನ್ನ ಭಾವನೆ.
ಭಗವಂತ ಹೇಳ್ತಾನೆ ನಿಮಗೆ, ನೀವು ಮಾಡ್ತಾ ಇದ್ದೀರಿ ಒಪ್ಕೊಂತೀನಿ, ನಮಗೆ ಅಹೋರಾತ್ರ ಹೇಳ್ತಾರೆ ನಾವು ಮಾಡ್ತಾ ಇದ್ದೀವಿ, ಬಟ್ ನಮಗೆ ಭಗವಂತ ಪ್ರೇರಣೆ ಆಗಿಲ್ಲ. ಭಗವಂತ ನಿಮಗೆ 99% ನಿಮಗೆ ಪ್ರೇರಣೆ ಆಗಿರಾನೆ, ಯಾಕೆಂದರೆ ನೀವು ಮಾಡೋ ಅಂಥ ಕೆಲಸಗಳು, ನೀವು ಕಾಲಚಕ್ರ ಅಂತ ಬರೆಯೋ ಅಂಟರು, ಅದರಲ್ಲಿ ನಿಮ್ಮಲ್ಲಿ ಇರೋ ಅಂಥ ಗುಣಗಳು ಪ್ರಪಂಚಕ್ಕೆ, ನಮ್ಮ ಇಂಡಿಯಾದಲ್ಲಿ ಭಾರತ ಮಾತೆಗೆ ಸಲ್ಲಿಸಕ್ಕಂಥ ಸೇವೆ, ನಾವಿನ್ನೂ 1% ಅಲ್ಲ, 5% ನಾವಿನ್ನೂ ಏನೂ ಮಾಡಿಲ್ಲ. ಅದಕ್ಕೆ ಭಗವಂತ 99% ನಿಮಗೆ ಅಷ್ಟು ನಮಗಿನ್ನೂ ಅಂದಿಲ್ಲ. ಅದಕ್ಕೋಸ್ಕರ ಭಗವಂತ ನಿಮಗೆ ಪ್ರೇರಣೆ, ನೀವು ಭಗವಂತನ ಸೇವೆ ಮಾಡ್ತಾ ಇದ್ದೀರ, ನಮಗಿನ್ನು ಭಗವಂತ ಅಸ್ತು ಅಂದಿಲ್ಲ. ನಾವು ಅದರಲ್ಲಿ ಭಗವಂತ ನಿಮ್ಮಲ್ಲಿ ನಾವು ಭಗವಂತನ ಕಾಣ್ತಿದ್ದೀವಿ. ಏಕೆಂದರೆ 4 ಜನಕ್ಕೆ ಮಾರ್ಗ ತೋರಿಸ್ತಾನೆ ಭಗವಂತ. ಭಗವಂತ ಸಿದ್ಧಲಿಂಗ ಸ್ವಾಮಿಗಳು ಊರೂರು ಅಲ್ದೆಲ್ಲ ಅಲ್ದ್ಬಿಟ್ಟು ಕೊನೆಗೆ ಎಲ್ಲರೂ ನಾನು ಇಲ್ಲೇ ನೆಲೆಸ್ತೀನಿ ಅಂತೇಳಿ ದೇವರು ಸಿದ್ಧಲಿಂಗ ಯಡಿಯೂರಿನಲ್ಲಿ ಇದು ಕಾಯವಾದರು. ಹಂಗೆ ನೀವು ಇಡೀ ಕರ್ನಾಟಕ ಮುಂಬೈನಲ್ಲಿ ಇದ್ಕೊಂಡು ಬೆಂಗಳೂರು ಕರ್ನಾಟಕ ಪ್ರತಿಯೊಂದು ಎಲ್ಲ ಕಡೆಲೂ ನಿಮ್ಮ ವರ್ಚಸ್ಸನ್ನಾಗಲಿ ನಿಮ್ಮ ದೇಶ ಸೇವೆಯನ್ನಾಗಲಿ ಮಾಡ್ತಾ ಇದ್ದೀರ. ನೀವು ಯಾವತ್ತೂ ಸ್ವಾರ್ಥಕ್ಕೋಸ್ಕರ ಏನೂ ಮಾಡಿಲ್ಲ. ನಮ್ಮ ಅಕ್ಕ ತಂಗಿರಿಗಾಗ್ಬೋದು, ನಮ್ಮ ಅಕ್ಕ ನಿಮ್ಮ ನಿಮಗಾಗಲಿ ನಿಮ್ಮ ಫ್ಯಾಮಿಲಿಗಾಗಲಿ ನೀವು ಯಾವುದು ಕೆಟ್ಟದಾಗ ಏನೂ ಮಾಡಿಲ್ಲ. ನಿಮ್ಮ ಸ್ವಯಂ ದೇಶ ಸೇವೆ ಮಾಡ್ತಾ ಇದ್ದೀರ. ದೇಶ ಸೇವೆ ಈಶ ಸೇವೆ ಅಂತೇಳಿ ತಿಳ್ಕೊಂಡ್ರ ನಾನು. ಮಹಾತ್ಮ ಗಾಂಧೀಜಿ ಸತ್ತೋದ್ರು, ಅವ್ರ ಬೆಲೆ ಬದುಕಿದ್ದಾಗ ಯಾರಿಗೂ ಗೊತ್ತಾಗಲಿಲ್ಲ. ಇವತ್ತು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಬಟ್ ಅವತ್ತೇ ಮಹಾತ್ಮ ಗಾಂಧಿ ಅಂತ ಪೂಜೆ ಮಾಡಿದರೆ ಇವತ್ತಿಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಮಹಾತ್ಮ ಗಾಂಧಿ ಅಂದರೆ ಇವತ್ತೇನೋ ಬದುಕಿದ್ರೆ ನೆನಕ್ಕೆ ಸತೋಬಿಡೋರು. ನಮ್ಮ ದೇಶ ನೋಡಿ, ವಲಸು ರಾಜಕೀಯ, ನಮ್ಮ ಕೆಟ್ಟ ಸಮಾಜ ನೋಡಿ ನೆನಕ್ಕೆ ಸತೋಬಿಡೋರು ಪುಣ್ಯಾತ್ಮ. ಇವತ್ತು ಅವರಿಲ್ಲ, ಏನು ಮಾಡೋದು. ಅದಕ್ಕೆ ಮಹಾತ್ಮ ಗಾಂಧಿ ಬದುಕಿದ್ದ ಬೆಲೆ ಇಲ್ಲ ಅಂತ ಮೆಸೇಜ್ ಮಾಡಿದ್ದೆ. ಯಾರ್ಯಾರ್ಬೋದು ಅಹೋರಾತ್ರ ಅವರೇ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಏನಕ್ಕೆ ರಚನೆ ಮಾಡಿರು? 4 ಜನಕ್ಕೆ ಒಳ್ಳೇದಾಗಲಿ, ಸಂವಿಧಾನದ ಬದಲ ಒಳ್ಳೆತನದಿಂದ 4 ಜನ ಬಡವ್ರ ಬಗ್ಗೆ ಸೇವೆ ಯಾರೂ ಮಾಡ್ತಿಲ್ಲ. ಅವರ ಸ್ವಾರ್ಥಕ್ಕೆ ಕೋಟ್ಯಾಂತರ ರೂಪಾಯಿ ಮಾಡ್ಕೊಂತಾರೆ, ಲಕ್ಷಾಂತರ ರೂಪಾಯಿ ಮಾಡ್ಕೊಂತಾರೆ, ಏನೋ ತಾನೇ ಸಿಸ್ಬೇ ಅಂತ ಹಣ ಇಡ್ತಾರೆ. ಬಡವ್ರು ಇವತ್ತು ಹಳ್ಳಿ ಕಡೆಗೆ ಸಾಯ್ತಿದ್ರೆ ಅವ್ರ ಹತ್ರ ಯಾರು ಗೆಲುಪು ಮಾಡ್ತಿಲ್ಲ. ಅವ್ರ ಹತ್ರ ನೀವು ಯಾವ್ದಾರ ಉದ್ದೇಶ ಇಟ್ಕೊಂಡು ಏನೂ ಮಾಡ್ತಿಲ್ವಲ್ಲ, ಯಾರು ದುಡ್ಡು ಏನು ಬಾಚಾ ಕೇಳ್ತಿಲ್ವಲ್ಲ. ನಿಮ್ಮ ಸ್ವಾರ್ಥಕ್ಕೆ ದೇಶ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಲಿ, ನಮ್ಮ ಮುಂದಿನ ಜನ್ರೇಷನ್ಗೆ ಒಳ್ಳೇದಾಗಲಿ. ಇಂಥ ಮರ ಇದ್ದು ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಇಂಥ ಮರ ಇದ್ದು ಹಿಂಗೆಲ್ಲ ನಮಗೆ ಆರೋಗ್ಯ ಭಾಗ್ಯ ಎಲ್ಲ ಸಿಗ್ತಿತ್ತು, ಎಲ್ಲ ಕಡಿಬೇಡ್ರು ಕಡಿಬೇಡ್ರು ಅಂತೇಳಿ ನೀವು ಬಡ್ಕೊಂತೀರ. ಯಾರು ಅರ್ಥ ಮಾಡ್ಕೊಳ್ಳೋದು ಹಾರಾದ್ರ? ಇಷ್ಟೆಲ್ಲ ನೀವು ಬಡ್ಕೊಂಡ್ರು ಯಾರಿಗೂ ಅರ್ಥ ಆಗದಿದ್ದು ಅರ್ಥ ಮಾಡ್ಕೊಂತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ ಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ 60% ಜನ ಬದಲಾಗಿದ್ದಾರೆ. ಎಲ್ಲ ಅಹೋರಾತ್ರ ಮಾತು ಕೇಳಿರ್ಬೋದು, ಕೇಳಿಸ್ಕೊಂತಿರ್ಬೋದು, 4 ಜನದಿಂದ 4 ಜನಕ್ಕೆ ತಲುಪಿರ್ಬೋದು, ಬಟ್ ಇವತ್ತು ಬದಲಾಗ್ತಿದ್ದಾರೆ. ಪ್ರತಿಯೊಬ್ಬ ಹುಡುಗರು ನಮ್ಮಲ್ಲಿ, ನಮ್ಮ ತಾಲೂಕಿನಲ್ಲಿ ಒಬ್ಬ ಮೊಹಮ್ಮದ್ ಹುಸೇನ್ ಅಂತ ಇದ್ದಾನೆ, ಅವನು ಯಾರ್ದ್ರೆ ಬರ್ತಡೆ ಬಂದರು. ಒಂದು ಪ್ರಾಣಿಗಳಲ್ಲಿ ಫಾರೆಸ್ಟ್ ಇದೆ ನಮ್ಮಲ್ಲಿ, ಆ ಫಾರೆಸ್ಟ್ಗೆ ಹೋಗ್ಬಿಟ್ಟು ತೊಟ್ಟಿ ಕಡಿಸಿ ನೀರು ಬಿಡ್ತಾ ಇದೆ. ಇವತ್ತು ನನ್ನ ಬರ್ತಡೆ ಆದರೆ 350 ರೂಪಾಯಿ ವಾಟರ್ ಟ್ಯಾಂಕರ್ ಒಂದು, ಆ ಟ್ಯಾಂಕರ್ 350 ರೂಪಾಯಿ ಇಸ್ಕೊಂಡು ಯಾರು ಬರ್ತಡೆ ಕೇಕ್ ಕಟ್ ಮಾಡಲ್ಲ, ತಾಂಡ ನೀರು ಬಿಡ್ತೀವಿ ಪ್ರಾಣಿಗಳಿಗೋಸ್ಕರ ಕುಡಿಲಿ ಅಂತ. ನಮ್ಮ ತಾಲೂಕಲ್ಲಿ ಅದೊಂದು ಗ್ರೂಪ್ ಮಾಡ್ಕೊಂಡು, ನೆರಳು ಅಂತ ಗ್ರೂಪ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಆ ಥರ ಎಲ್ಲರೂ ಒಬ್ಬರಿಂದ ಒಬ್ಬರು ಬದಲಾದರೆ ನಮ್ಮ ಇಂಡಿಯಾ ಇವತ್ತು ಸ್ವಚ್ಛ ಭಾರತ ಅಭಿಯಾನ ಅಂತ ಏನಿತ್ತು ಆ ಥರ ಆಗ್ಬಿಟ್ಟು ಗಿಡ ಮರ ಪ್ರಾಣಿ ಪಕ್ಷಿಗಳಿದ್ದರೆ ನಮ್ಮ ಮುಂದಿನ ಜನ್ರೇಷನ್ಗೆ ನಮ್ಮ ಮಕ್ಕಳಿಗೆ ನೋಡೋಂಥ ಭಾಗ್ಯ ಸಿಗುತ್ತೆ. ಇಲ್ಲ ಅಂದರೆ ಹಿಂಗೆ ನಾಶವಾಗುತ್ತೆ ಅವ್ರ ಹತ್ರ. ನನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ, ನಮ್ಮ ಮುಂದಿನ ಜನ್ರೇಷನ್, ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೆ ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ, ಭಾರತ ಮಾತೆ ಮಡಿದಲ್ಲಿ ಇಂಥ ಪ್ರಾಣಿಗಳಿದ್ದು, ಇಂಥ ಮರಗಳಿದ್ದು ಅಂತ ಖುಷಿಯಾಗಬೇಕು ಅವ್ರು ನೋಡಿ. ನಾವು ಬರೀ ಪುಸ್ತಕದಲ್ಲಿ ತೋರಿಸಿ ಇಂಥ ಮರಿದ್ದು ಅಂತ ಹೇಳಿರೋದು ಬೆಲೆ ಇರಲ್ಲ. ಅವರದ್ರ ನಿಮ್ಮ ಆಸೆ ಈಡೇರಲಿ ಅಂತೇಳಿ ನಾನು ಭಗವಂತನ ದೇವನ ಪ್ರಾರ್ಥನೆ ಮಾಡ್ತೀನಿ. ಅವರದ್ರ ನಿಮ್ಮ ಜೊತೆ ಮಾತಾಡೋಕ್ಕಾಗ್ತಿಲ್ಲ, ಫೋನ್ ಮಾಡಿದ್ರೆ ನೀವು ಪಾಪ ಬ್ಯುಸಿ ಇರ್ತೀರ, ರಿಸೀವ್ ಮಾಡೋಕ್ಕಾಗಲ್ಲ, ಯಾರ್ಯಾರೋ ನಿಮಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾರೆ. ನಾವು ಒಳ್ಳೇದು ಡಿಸ್ಕಶ್ ನನಗೋಸ್ಕರ ನಾನು ಏನೋ ಕೇಳ್ತಿಲ್ಲ ಅವರದ್ರ, ನನಗೆ ಬೇಡ. ಅವರದ್ರ ಕಷ್ಟಪಟ್ಟು ದುಡಿತೀನಿ, ಏನೋ ಮಾಡ್ಕೊಂಡು ಜೀವನ ಮಾಡ್ಕೊಂತೀವಿ. ಬಟ್ ಆದರೆ ಒಂದು ಸಲ ನಮ್ಮ ಜಮೀನಿಗೆ ಬನ್ನಿ, ತೋರಿಸ್ತೀನಿ ನಾನು ಏನು ಮಾಡಿದ್ದೀನಿ ಅಂತ. ಕಣ್ಣಿಂದ ಒಂದ್ಸಲ ತೋರಿಸ್ಬೇಕು ಅಂತ ತುಂಬ ಆಸೆ. ನಮ್ಮ ಬಡವನ ಕುಟೀರದಲ್ಲಿ ಒಂದ್ಸಲ ಔತಣ ಮಾಡಬೇಕು. ನನ್ನ ದೇಶ ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ನನಗೆ ದೇಶದಿಂದ ಏನೂ ಸಿಗದಿದ್ರು ಬರುವಲ್ಲ, 4 ಜನ ಬಡವ್ರಿಗೆ ಒಳ್ಳೇದಾದರೆ ಸಾಕು. ಆಹಾರ ಹತ್ರ ನನಗೆ ಇನ್ನೇನು ಬಡ ಆಹಾರ ಜಮೀನಿದೆ, ದುಡ್ಕೊಂಡು ತಿಂತೀನಿ, ಕೈಯಲ್ಲಿ ಕಸಬಿದೆ, ಡ್ರೈವರು ನಾನು, ಲಾರಿ ಮಾರಿರ್ಬೋದು, ಲಾರಿಲಿ ಇವತ್ತೆಲ್ಲ ಮಾರಿರ್ಬೋದು, ಸ್ವಂತ ಕಸಬಿದೆ, ಎಲ್ಲಿ ಬೇಕಾದ್ರೆ ದುಡ್ಕೊಂತೀನಿ, ಕೆಪಾಸಿಟಿ ನನಗಿದೆ. 4 ಜನಕ್ಕೆ ಕೆಲಕ್ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಅವ್ರ ಹತ್ರ ನಾನು ತಿನ್ನೋ ಅನ್ನದ್ರಲ್ಲಿ 4 ಜನಕ್ಕೆ ಅನ್ನ ಹಾಕ್ಬೇಕು, ಅಷ್ಟೇ ನನ್ನ ಆಸೆ. ಮರ ಗಿಡ ಚೆನ್ನಾಗಿರ್ಬೇಕು,
ತಣ್ಣಗಿರ್ಬೇಕು, ಎಲ್ಲೋದ್ರೂ ತಣ್ಣ ಕುತ್ಕಂಡಿನಪ್ಪ. ಯಾವ ದೇಶಪ್ಪ ಅಂದರೆ ಇಂಡಿಯಾ ಅಂತೇಳಿ ಹೆಮ್ಮೆ ಆಗುತ್ತೆ. ಹೌದು, ನಾನು ಹುಟ್ಟೋದು ಪುಣ್ಯ ಭೂಮಿಲಿ ಹುಟ್ಟಿನಂತ ಇವತ್ತು ತುಂಬ ತುಂಬ ಹೆಮ್ಮೆ ಪಡ್ತಾ ಇದೆ. ನನಗೆ ಮಾತಾಡೋಕ್ಕೆ ಬರಲ್ಲ ಆಹಾರ ಹತ್ರ, ನಾನೇನಾರ ತಪ್ಪ ಮಾತಾಡಿದರೆ ದಯವಿಟ್ಟು ನಿಮ್ಮ ಪಾದಾರುಂಧವಾಗಿ ನನ್ನ ಸಾರಿ ಆಹಾರ ಹತ್ರ.